ಕೋತಿ ಮತ್ತು ಗುಬ್ಬಿಯ ಬಾಳ್ವೆ. ಒಂದು ದೊಡ್ಡ ಅರಣ್ಯದಲ್ಲಿ ಹಸಿರು ತಾವುಗಳು ಆಕಾಶವನ್ನು ಸ್ಪರ್ಶಿಸುತ್ತಾ ನಿಂತಿರುವ ಮರಗಳ ನಡುವೆ ಕೋತಿ ಮತ್ತು ಗುಬ್ಬಿಯೊಂದು ಸಹೋದರ ಸಂಗಾಟದಂತೆ ಬದುಕುತ್ತಿದ್ದವು. ಕೋತಿಯ ಹೆಸರು ಕಿರಿಕಿರಿ. ಅದು ಚುರುಕು, ಚಪಲ, ಎಲ್ಲರನ್ನೂ ನಗುವುದಕ್ಕೆ ಒಡ್ಡುವಂತಹದ್ದು. ಗುಬ್ಬಿಯ ಹೆಸರು ಚಿಲಕ. ಅದು ಸೌಮ್ಯ, ಗಾನಗಾರಿಕೆಯಲ್ಲಿ ತೊಡಗಿರುವಂತಹದ್ದು. ಇಬ್ಬರೂ ಬಾಲ್ಯದಿಂದಲೇ ಒಟ್ಟಿಗೆ ಬೆಳೆದಿದ್ದರು. ಕೋತಿ ಮರಗಳಲ್ಲಿ ಹಾರಿ ಹೊರೆಯುತ್ತಾ ಫಲಗಳನ್ನು ಕನಸುಗಾರಿಸುತ್ತಿತ್ತು. ಗುಬ್ಬಿ ಗಾಂಧರ್ವ ನಗರಗಳಂತಹ ಆಕಾಶದಲ್ಲಿ ಹಾರಿ ಸಂಗೀತದಲ್ಲಿ ಮುಳುಗುತ್ತಿತ್ತು. ಅರಣ್ಯದ ಜೀವನವು ಸುಂದರವಾಗಿತ್ತು. ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಕೋತಿ ಎದ್ದು ಮರಗಳಲ್ಲಿ ಓಡಾಡಿ ಹಣ್ಣುಗಳನ್ನು ಕೊಯ್ಯುತ್ತಿತ್ತು. ಚಿಲಕ, ಬಾ, ಇಂದು ನಾವು ಈ ಮಧುರ ಮಾವಿನಕಾಯಿಗಳನ್ನು ಹಂಚಿಕೊಳ್ಳೋಣ ಎಂದು ಕೂಗುತ್ತಿತ್ತು. ಚಿಲಕ ಗಾಂಭೀರ್ಯದಿಂದ ತನ್ನ ಗೂಡಿನಿಂದ ಹೊರಬಂದು, ಕಿರಿ, ನೀನು ಎಲ್ಲರನ್ನೂ ಆನಂದಿಸುತ್ತೀಯಾ? ನನ್ನ ಹಾಡು ಕೇಳು, ಇದು ನಮ್ಮ ಬಾಳ್ವೆಗೆ ಸಂಗೀತ ಸೇರಿಸುತ್ತದೆ ಎಂದು ಚುರುಕುಗೊಳಿಸುತ್ತಿತ್ತು. ಇಬ್ಬರೂ ಒಟ್ಟಿಗೆ ಆಹಾರ ಕೊಡುತ್ತರು. ಕೋತಿ ಹಣ್ಣುಗಳನ್ನು ಹಂಚುತ್ತಿತ್ತು. ಗುಬ್ಬಿ ತನ್ನ ಹಾಡಿನಿಂದ ಪಕ್ಷಿಗಳನ್ನು ಕರೆತಂದು ಆತಿಥ್ಯ ನೀಡುತ್ತಿತ್ತು. ಆದರೆ ಅರಣ್ಯದ ಬಾಳ್ವೆಯು ಯಾವಾಗಲೂ ಸುಗಮವಲ್ಲ. ಒಂದು ದಿನ ಬೇಸಿಗೆಯ ತೀವ್ರ ಗೋಧಿಯಲ್ಲಿ ನದಿಯು ಒಣಗಿಹೋಯಿತು. ಹಣ್ಣುಗಳು ಕಡಿಮೆಯಾದವು. ಪ್ರಾಣಿಗಳು ಆತಂಕದಲ್ಲಿ ತುಂಬಿದವು. ಕೋತಿ ಮತ್ತು ಗುಬ್ಬಿ ತಮ್ಮ ಸ್ನೇಹಿತರಾದ ಹಂದಿ, 3 ಮಕ್ಕಳೊಂದಿಗಿನ ಜೋಡಿಯನ್ನು ಕೂಡಿ ನೀರಿನ ಬಗ್ಗೆ ಚರ್ಚೆ ಮಾಡಿದರು. ನಾವು ಒಟ್ಟಿಗೆ ದೂರದ ಕೆರೆಯತ್ತ ಹೋಗೋಣ, ಅಲ್ಲಿ ನೀರು ಇದೆ ಎಂದು ಕೋತಿ ಸುಧಾರಿಸಿತು. ಗುಬ್ಬಿ ಹಾರಿ ನೋಡಿ ಬಂದು, ಅರಣ್ಯದ ದಕ್ಷಿಣದಲ್ಲಿ ಒಂದು ಕೆರೆ ಇದೆ, ಆದರೆ ಅಲ್ಲಿ ಒಂದು ದೊಡ್ಡ ಹಾವು ನೆಲೆಸಿರುವಂತಿದೆ ಎಂದು ಎಚ್ಚರಿಸಿತು. ಅದೇ ರಾತ್ರಿ ಅರಣ್ಯದ ರಾಜ್ಯಾಂಗವು ನಡೆಯಿತು. ಹುಲಿ ಅಧ್ಯಕ್ಷತೆಯಲ್ಲಿ ಎಲ್ಲ ಪ್ರಾಣಿಗಳು ಸಭೆಗೆ ಬಂದರು. ನೀರಿಲ್ಲದೆ ನಾವು ಎಲ್ಲರೂ ಸತ್ತೋದು ಖಚಿತ. ಯಾರು ಕೆರೆಗೆ ಹೋಗಿ ನೀರು ತರಲು ಸಾಧ್ಯ ಎಂದು ಹುಲಿ ಕೇಳಿತು. ಕೋತಿ ಮುಂದೆ ಬಂದು, ನಾನು ಹೋಗುತ್ತೇನೆ, ನನ್ನ ಚಪಲತೆಯಿಂದ ಹಾವನ್ನು ಚತುರಪನೆಯಿಂದ ತಪ್ಪಿಸಿಕೊಳ್ಳುತ್ತೇನೆ ಎಂದಿತು. ಗುಬ್ಬಿ ಹಾರಿ, ನಾನು ನಿನ್ನೊಂದಿಗೆ ಬರುತ್ತೇನೆ, ನನ್ನ ಹಾರಾಟದಿಂದ ಮಾರ್ಗವನ್ನು ತಿಳಿಸುತ್ತೇನೆ ಎಂದಿತು. ಇಬ್ಬರ ಸ್ನೇಹವು ಎಲ್ಲರ ಹೃದಯವನ್ನು ಗೆಲ್ಲಿಸಿತು. ಹಂದಿ ಮತ್ತು 3 ಮಕ್ಕಳು ಸಹಾಯ ಮಾಡಲು ಸಿದ್ಧರಾದರು. ಪ್ರಭಾತದೊಂದಿಗೆ ಅವರು ಪಯಣ ಆರಂಭಿಸಿದರು. ಕೋತಿ ಮರಗಳಲ್ಲಿ ಹಾರಿ ಮುಂದು, ಗುಬ್ಬಿ ಆಕಾಶದಿಂದ ಮಾರ್ಗ ತೋರಿಸುತ್ತಿತ್ತು. ಮಾರ್ಗದಲ್ಲಿ ಒಂದು ಗುಹೆಯಲ್ಲಿ ರಾಕ್ಷಸನೊಬ್ಬನು ಅಡ್ಡಿ ಬಂದನು. ಯಾರು ನನ್ನ ಗುಹೆಯ ಮೂಲಕ ಹೋಗುತ್ತೀರಿ? ನೀವು ನನ್ನ ಆಹಾರ ಎಂದು ಗರ್ಜಿಸಿದನು. ಕೋತಿ ಚತುರಪನೆಯಿಂದ, ಹೇ ರಾಕ್ಷಸ, ನಾವು ನಿನ್ನ ಸ್ನೇಹಿತರು, ನಿನಗೆ ಒಂದು ರಹಸ್ಯ ಹೇಳುತ್ತೇನೆ. ದೂರದಲ್ಲಿ ಒಂದು ಚಿನ್ನದ ಗುಹೆ ಇದೆ, ಅಲ್ಲಿ ಅನಂತ ಧನ ಎಂದು ಕತೆ ಹೇಳಿತು. ಗುಬ್ಬಿ ಹಾಡುತ್ತಾ, ಆ ಗುಹೆಯಲ್ಲಿ ನೀನು ರಾಜನಾಗುತ್ತೀಯ ಎಂದು ರಾಗು ಮಾಡಿತು. ರಾಕ್ಷಸನು ಆಕರ್ಷಿತನಾಗಿ ಮಾರ್ಗವನ್ನು ಬಿಟ್ಟುಕೊಟ್ಟನು. ಇನ್ನೊಂದು ದಿನ ಅವರು ಒಂದು ಬೆಟ್ಟದ ಮೇಲೆ ಬಂದರು. ಅಲ್ಲಿ ಒಂದು ದೊಡ್ಡ ಗಿಡುಗ ಇದ್ದನು. ಅವನು ತನ್ನ ದೊಡ್ಡ ಕೊಳಕು ಮೂಲಕ ನೀರನ್ನು ತಡೆಯುತ್ತಿದ್ದನು. ನೀವು ನನ್ನ ತಂಡದಲ್ಲಿ ಸೇರಿ, ನಾನು ನಿಮ್ಮನ್ನು ರಕ್ಷಿಸುತ್ತೇನೆ ಎಂದು ಗಿಡುಗ ಹೇಳಿದನು. ಕೋತಿ ನಕ್ಕು, ಗಿಡುಗ, ನೀನು ದೊಡ್ಡದ್ದು, ಆದರೆ ನಾವು ಸಣ್ಣವರೇ. ನಿನ್ನ ಕೊಳಕನ್ನು ನಾವು ತುಂಬಿಸಬಲ್ಲೆವು, ಆದರೆ ನೀನು ನಮ್ಮ ಸ್ವಾತಂತ್ರ್ಯವನ್ನು ಕಸಿಗೊಳಿಸಬೇಡ ಎಂದಿತು. ಗುಬ್ಬಿ ಹಾಡುತ್ತಾ ಗಿಡುಗನ ಮನಸ್ಸನ್ನು ತೊಡೆದಿತು. ಕೋತಿ ಒಂದು ಚಾಟಿ ಎಸೆದು ಗಿಡುಗನ ಕೊಳಕನ್ನು ಚುರುಕುಗೊಳಿಸಿತು. ಗಿಡುಗನು ಸೋಲುತ್ತಾ ನೀರನ್ನು ಬಿಟ್ಟುಕೊಟ್ಟನು. ಅಂತಿಮವಾಗಿ ಅವರು ಕೆರೆಗೆ ಬಂದರು. ಹಾವು ಚೂರು ಚೂರು ಮಾಡುತ್ತಾ ಕಾಯುತ್ತಿತ್ತು. ಕೋತಿ ಮರದ ಮೇಲೆ ಏರಿ ಹಾವಿಗೆ ಕಲ್ಲು ಎಸೆಯುವುದಕ್ಕೆ ಸಿದ್ಧನಾಯಿತು. ಆದರೆ ಗುಬ್ಬಿ ಹಾರಿ, ಕಿರಿ, ಹಿಂಸೆ ಮಾಡಬೇಡ, ನಾವು ಸ್ನೇಹದಿಂದ ಗೆಲುಯೋಣ ಎಂದಿತು. ಗುಬ್ಬಿ ಹಾಡುತ್ತಾ ಹಾವಿನ ಮನಸ್ಸನ್ನು ಗೆದ್ದಿತು. ಹಾವು ಹೇಳಿತು, ನಾನು ಒಂಟಿಯಾಗಿರುವೆ, ನೀವು ನನ್ನೊಂದಿಗೆ ಹಾಡು, ನಾನು ನೀರನ್ನು ಹಂಚುತ್ತೇನೆ. ಕೋತಿ ಚತುರಪನೆಯಿಂದ ಹಾವಿನೊಂದಿಗೆ ಆಟ ಆಡಿ ನೀರನ್ನು ತುಂಬಿತು. ಅರಣ್ಯಕ್ಕೆ ಮರಳಿ ಅವರು ನೀರನ್ನು ಹಂಚಿದರು. ಅರಣ್ಯವು ಮತ್ತೆ ಹಸಿರುಗೊಂಡಿತು. ಕೋತಿ ಮತ್ತು ಗುಬ್ಬಿಯ ಬಾಳ್ವೆಯು ಒಂದು ಉದಾಹರಣೆಯಾಯಿತು. ಸ್ನೇಹವು ಚತುರತೆ ಮತ್ತು ಸೌಮ್ಯತೆಯಿಂದ ಬರುವುದು. ಒಟ್ಟಿಗೆ ಎದುರಿಸಿದರೆ ಯಾವ ದುಷ್ಕಾಲವೂ ಭಯವಿಲ್ಲ ಎಂದು ಅವರು ಹೇಳಿಕೊಂಡರು. ಈ ಕಥೆಯು ಸ್ನೇಹದ ಮಹತ್ವವನ್ನು ಕಲಿಸುತ್ತದೆ. ಕೋತಿಯ ಚಪಲತೆ ಮತ್ತು ಗುಬ್ಬಿಯ ಸೌಮ್ಯತೆಯು ಒಟ್ಟಾಗಿ ಅದ್ಭುತವಾಗುತ್ತದೆ. ಅರಣ್ಯದ ಪ್ರತಿ ಪ್ರಾಣಿಯು ಅವರನ್ನು ಸ್ಮರಿಸುತ್ತದೆ. ಬಾಳ್ವೆಯು ಇಂತಹ ಸ್ನೇಹಗಳಿಂದಲೇ ಸುಂದರವಾಗುತ್ತದೆ.